ಇನ್ನು ಸಂಪುಟ ಪುನರಚನೆಯ ಅಡಗತ್ತರಿಯಲ್ಲಿ ಸಿಲುಕೊಂಡಿದ್ದಾರೆ ಸಿಎಂ ಬೊಮ್ಮಾಯಿ. ಒಂದ್ ಕಡೆ ಇಲ್ಲಿ ಸಮಯವನ್ನೇ ಕೊಡ್ತಾ ಇಲ್ಲ ವರಿಷ್ಠರು, ಮತ್ತೊಂದೆಡೆ ಸಚಿವಾಕಾಂಕ್ಷಿಗಳು ಒತ್ತಡವನ್ನ ಹೇರ್ಸೋದನ್ನ ನಿಲ್ಲಿಸ್ತಾ ಇಲ್ಲ. ಸಚಿವಾಕಾಂಕ್ಷಿಗಳ ಒತ್ತಡದ ಹಿನ್ನೆಲೆ ಶೀಘ್ರದಲ್ಲೇ ದೆಹಲಿಗೆ ಸಿಎಂ ಭೇಟಿ ಕೊಡಲಿದ್ದಾರೆ. ಸಂಪುಟ ಕಗ್ಗಂಟು ಬಿಡಿಸಲು ದೆಹಲಿ ಪ್ರಯಾಣಕ್ಕೆ ಸಿಎಂ ಸಿದ್ಧತೆ. ಅತ್ತ ವರಿಷ್ಠರು ಸಮಯ ಕೊಡ್ತಿಲ್ಲ, ಇತ್ತ ಸಚಿವಾಕಾಂಕ್ಷಿಗಳ ಒತ್ತಡ ನಿಲ್ತಾ ಇಲ್ಲ. ಆದರೆ ಒತ್ತಡ ಜೋರಾಗಿದೆ. ಸಚಿವಾಕಾಂಕ್ಷಿಗಳ ಒತ್ತಡದ ಹಿನ್ನೆಲೆ ಶೀಘ್ರದಲ್ಲೇ ದೆಹಲಿಗೆ ಪ್ರಯಾಣ ಬೆಳೆಸೋದಕ್ಕೆ ಸಿಎಂ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆದರೆ ಇದೇ ವಾರ ದೆಹಲಿಗೆ ಸಿಎಂ ಭೇಟಿ. ಪಂಚರಾಜ್ಯ ಚುನಾವಣಾ ಪ್ರಚಾರದಲ್ಲಿ ಹೈಕಮಾಂಡ್ ಬಿಜಿ ಇದೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಂತೆ ದೆಹಲಿಯತ್ತ ಸಿಎಂ ಪ್ರಯಾಣ ಬೆಳೆಸ್ತಾರೆ. ಬೊಮ್ಮಾಯಿ ದೆಹಲಿ ಪ್ರವಾಸದತ್ತ ಸಚಿವಾಕಾಂಕ್ಷಿಗಳ ಚಿತ್ತ. ಈ ಬಾರಿ ಕೇವಲ ವಿಸ್ತರಣೆಯಲ್ಲ, ಸಂಪುಟವೇ ಪುನರಚನೆಯಾಗುವಂತಹ ಸುಳಿವು ಸಿಗ್ತಾ ಇದೆ. ಸಂಪುಟ ಪುನರಚನೆಯ ಮಾತು ಕೇಳ್ತಾ ಇದ್ದಂತೆ ಸಿಎಂ ನಿವಾಸಕ್ಕೆ ಆಕಾಂಕ್ಷಿಗಳು ದೌಡಾಯಿಸ್ತಾ ಇದ್ದಾರೆ. ದಿನ ಬೆಳಗಾದ್ರೆ ಸಿಎಂ ನಿವಾಸಕ್ಕೆ ಸಚಿವಾಕಾಂಕ್ಷಿಗಳ ಪರೇಡ್. ಆದಷ್ಟು ಬೇಗ ಸಂಪುಟ ಪುನರಚಿಸಿ, ಇಲ್ಲಾದ್ರೆ ಮಂತ್ರಿ ಸ್ಥಾನವೇ ನಮಗೆ ಬೇಡ ಅಂತಿದ್ದಾರೆ. ದಿನೇ ದಿನೇ ಸಚಿವಾಕಾಂಕ್ಷಿಗಳ ಒತ್ತಡ ಜೋರಾಗ್ತಾ ಇದೆ. ಸಂಪುಟ ಪುನರಚನೆ ಅಷ್ಟೇ ಅಲ್ಲ, ಅದರ ಜೊತೆ ನಿಗಮ ಮಂಡಳಿಯು ಕೂಡ ದೆಹಲಿಯಲ್ಲೇ ಫೈನಲ್. ಹೈಕಮಾಂಡ್ ಜೊತೆ ನಿಗಮ ಮಂಡಳಿ ನೇಮಕದ ಬಗ್ಗೆ ಸಿಎಂ ಚರ್ಚೆ ಸಾಧ್ಯತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಶರತ್, ಈಗ ಸಂಪರ್ಕದಲ್ಲಿದ್ದಾರೆ. ಶರತ್, ಸಂಪುಟ ಪುನರಚನೆ ಯಾವಾಗ, ಈ ಪ್ರಶ್ನೆ ಕಾಡ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಆಕಾಂಕ್ಷಿಗಳ ಒತ್ತಡ ಅಂತೂ ಜೋರಾಗಿದೆ. ಒಂದ್ ರೀತಿ ಇಕ್ಕಟ್ಟಿಗೆ ಸಿಲುಕಿದಾರ ಸಿಎಂ, ಏನ್ ಹೆಜ್ಜೆ ಇಡ್ತಾ ಇದ್ದಾರೆ? ಖಂಡಿತ ಪ್ರತಿಮಾ, ಮುಖ್ಯಮಂತ್ರಿ ಬೊಮ್ಮಾಯಿ ಅಟ್ ಪ್ರೆಸೆಂಟ್ ಅಡಕತ್ತಿಯರಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ಕಡೆ ಸಂಪುಟ ಪುನರಚನೆ ಆಗಬೇಕು, ವಿಸ್ತರಣೆ ಆಗಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ ಇಲ್ಲಿ ಪಕ್ಷದ ಒಳಗಡೆ. ಇನ್ನೊಂದು ಕಡೆ ಇದಕ್ಕೆ ಮಾಡಬೇಕು ಅಂತಾದರೆ ಹೈಕಮಾಂಡ್ ಇದಕ್ಕೆ ಈ ಸಾಥ್ ಕೊಡ್ತಾ ಇಲ್ಲ, ಅಂದರೆ ಆಹ್ವಾನ ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ರು, ಹೈಕಮಾಂಡ್ ಯಾವಾಗ ಬುಲಾವ್ ಕೊಡುತ್ತೆ ನಾನು ಅವಾಗ ಹೋಗ್ತೀನಿ, ಅವಾಗ ಮಾತನಾಡ್ತೀನಿ ಅಂತ. ಸೊ ಈ ಕಡೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಹೈಕಮಾಂಡ್ ಸದ್ಯ ಬ್ಯುಸಿ ಆಗಿತ್ತು, ಹಾಗಾಗಿ ಇದುವರೆಗೂ ಕೂಡ ಕರೆದಿರಲಿಲ್ಲ. ಆದರೆ ನಮಗೆ ಇವತ್ತಿನ ಈಗಿನ ಮಾಹಿತಿಯ ಪ್ರಕಾರ ಇವತ್ತು ಸಂಜೆ ಅಥವಾ ನಾಳೆ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಯಾವಾಗ ಕರೆಯುತ್ತೆ ಅವಾಗ ಹೋಗ್ತೀವಿ ಅಂತ ಹೇಳಿದರೆ ಬಹುಶಃ ಈಗ ಟೈಮ್ ಸಿಕ್ಕಿರಬಹುದು, ಇವತ್ತು ರಾತ್ರಿ ಅಥವಾ ನಾಳೆ ಬೆಳಿಗ್ಗೆ ಹೈಕಮಾಂಡ್ ಭೇಟಿಗಾಗಿ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾರೆ. ದೆಹಲಿ ಭಾಳ ಕುತೂಹಲ ಮತ್ತು ಮಹತ್ವ ಯಾಕೆ ಪಡ್ಕೊಂಡಿದೆ ಅಂತಂದರೆ, ಈ ಬಾರಿ ಉಳಿದ ನಾಲ್ಕು ಸ್ಥಾನ ಭರ್ತೀನಿ ಮಾಡ್ತಾರೋ, ಸಂಪುಟ ಪುನರಚನೆ ಆಗುತ್ತೋ ಅನ್ನೋದು ಸಾಕಷ್ಟು ಕುತೂಹಲ ಮಾಡಿಸಿದೆ. ಈಗ ಪಕ್ಷದ ಪಡಸಲಲ್ಲಿ ಕೇಳಿಬರ್ತಾ ಇರುವಂಥದ್ದು ಪುನರಚನೆ ಆಗುತ್ತೆ ಅಂತ. ಹಾಗಿದ್ರೆ ಯಾರು ಇನ್ ಯಾರು ಔಟ್ ಅನ್ನೋದು ಭಾಳಷ್ಟು ಚರ್ಚೆ ಆಗ್ತಿದೆ ಪಕ್ಷದೊಳಗಡೆ. ಹಿರಿಯ ಸಚಿವರುಗಳಿಗೆ ಕೊಟ್ಟು ಹೊಸ ಮುಖಗಳಿಗೆ ಅವಕಾಶ ಸಿಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದೆಲ್ಲವೂ ಕೂಡ ಫೈನಲ್ ಆಗಬೇಕು ಅಂದರೆ ದೆಹಲಿಗೆ ಹೋಗಿ ಮುಖ್ಯಮಂತ್ರಿಗಳು ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನು ಮಾಡಬೇಕು. ಆ ಚರ್ಚೆ ಯಾವಾಗ ಮಾಡ್ತಾರೆ ಅನ್ನೋದೇ ಆಕಾಂಕ್ಷಿಗಳ ಚಿತ್ತ ಇರುವಂಥದ್ದು. ಪ್ರತಿದಿನ ಆಕಾಂಕ್ಷಿಗಳು ಮುಖ್ಯಮಂತ್ರಿಗಳನ್ನು ಪಕ್ಷದ ನಾಯಕರುಗಳನ್ನು ಭೇಟಿಯಾಗಿ ಒತ್ತಡವನ್ನು ಹಾಕಿ ಆಗ್ತಾ ಇದ್ದಾರೆ. ಈ ಬಾರಿ ಅದು ಸಂಪುಟ ಪುನರಚನೆ ಅಥವಾ ವಿಸ್ತರಣೆ ಆದಲ್ಲಿ ನಮಗೂ ಕೂಡ ಅವಕಾಶ ಕೊಡಿ ಅಂತ ಸಾಕಷ್ಟು ಆಕಾಂಕ್ಷಿಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಕೆಲವು ಆಕಾಂಕ್ಷಿಗಳಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಡೋದಾದರೆ, ವಿಸ್ತರಣೆ ಮಾಡೋದಾದರೆ ಈಗಲೇ ಮಾಡಿ, ಇನ್ನು 2 ತಿಂಗಳು 3 ತಿಂಗಳು ಮಾಡೋದಾದರೆ ಮಂತ್ರಿ ಸ್ಥಾನವೇ ಬೇಡ ಅಂತ ಬಹಿರಂಗ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಒತ್ತಡ ಮುಖ್ಯಮಂತ್ರಿಗಳ ಮೇಲೆ ಇದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ನ ಆಗಾಗ್ಗೆ ಭೇಟಿಗೆ ಸಮಯಕೋಶ ಕೇಳಿದ್ರು, ಆದರೆ ಇದುವರೆಗೂ ಕೂಡ ಸಿಕ್ಕಿಲ್ಲ. ಈಗ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಅಂದ್ಕೊಂಡಾಗೆ ಎಲ್ಲ ನಡೆದರೆ ಇವತ್ತು ಅಥವಾ ನಾಳೆ ಹೋಗಿ 2 ದಿನಗಳ ಕಾಲ ಮುಖ್ಯಮಂತ್ರಿಗಳು ದೆಹಲಿ ಪ್ರವಾಸದಲ್ಲಿರ್ತಾರೆ. ಪ್ರವಾಸದಲ್ಲಿ ಪ್ರಮುಖವಾಗಿ ಸಂಪುಟ ವಿಸ್ತರಣೆಯನ್ನು ಮಾಡಬೇಕು ಅಥವಾ ಪುನರಚನೆ ಮಾಡಬೇಕು ಅನ್ನೋದನ್ನು ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನು ಮಾಡಿಕೊಂಡೇ ಬರ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. 2 ದಿನಗಳ ಪ್ರವಾಸದಲ್ಲಿ ಪ್ರಧಾನಮಂತ್ರಿ ಮೋದಿಯನ್ನು ಕೂಡ ಭೇಟಿಗೆ ಸಮಯವನ್ನು ಕೇಳಿದ್ದಾರೆ. ಒಂದು ವೇಳೆ ಅವರು ಕೂಡ ಭೇಟಿಗೆ ಅವಕಾಶ ಕೊಟ್ಟರೆ ಅಲ್ಲೂ ಕೂಡ ಭೇಟಿಯಾಗಿ ಬರ್ತಾರೆ. ಇನ್ನೊಂದು ಕಡೆ ನಿಗಮ ಮಂಡಳಿ ಕೂಡ ಆಗಬೇಕಾಗಿದೆ, ಅದು ಕೂಡ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇಲ್ಲಿ ತಡರಾತ್ರಿವರೆಗೂ ಕೂಡ ಕಳೆದ ವಾರ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರ ಜೊತೆ ಚರ್ಚೆಯನ್ನು ಮಾಡಿ ಒಂದು ಪಟ್ಟಿ ರೆಡಿ ಮಾಡಿದ್ದಾರೆ, ಆದರೆ ಅದಿನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಅದು ಯಡಿಯೂರಪ್ಪನವರ ಅವಧಿಯಲ್ಲಿ ನೇಮಕವಾದಂಥ ನಿಗಮ
ಮಂಡಳಿ ಸದಸ್ಯನ ಮುಂದುವರಿಸಬೇಕೋ ಅಥವಾ ಹೊಸಬರಿಗೆ ಅವಕಾಶ ಕೊಡಬೇಕೋ ಅನ್ನೋದು ಕೂಡ ಇನ್ನೂ ಕೂಡ ಹಾಗೆ ಗೊಂದಲದಲ್ಲಿದೆ. ಒಂದು ಸಂಪುಟ ವಿಸ್ತರಣೆ ಅಥವಾ ಪುನರಚನೆ, ಇನ್ನೊಂದು ನಿಗಮ ಮಂಡಳಿ ಪಟ್ಟಿ, ಇವೆರಡೂ ಕೂಡ ಫೈನಲ್ ಮಾಡ್ಕೊಂಬರ್ಲಿಕ್ಕೋ ದೆಹಲಿಗೆ ಹೋಗಲೇಬೇಕಾದಂಥ ಅನಿವಾರ್ಯತೆಯಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ. ಹೈಕಮಾಂಡ್ ನಾಯಕರು ಈಗ ಬುಲಾವ್ ಕೊಟ್ಟಿದ್ದೇ ಆದಲ್ಲಿ ಇವತ್ತು ಅಥವಾ ನಾಳೆ ದೆಹಲಿಗೆ ತೆರಳಿ ಇವೆರಡೂ ವಿಚಾರವಾಗಿ ಚರ್ಚೆಯನ್ನು ಮಾಡಿಕೊಂಡು ಬರ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಪ್ರತಿಮಾ, ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.